ನೆನೆಸಿಕೊಂಡ ಹರನ ಸತಿ ನಿನಗೆ ನನ್ನ ನಮಸ್ಕಾರಗಳು. ಮಾಮಾರದ ಕೋಗಿಲೆ ಕೂಡ ಅಮ್ಮ ಎಂದು ಕೂಗಿ ಆನಂದಿಸುವಂತೆ ಇಂದು ನಿನ್ನನ್ನು ಪೂಜಿಸಿ ಭಾಗ್ಯವಂತರಾದ ತಾಯಿ. ಅನ್ನ ಕೊಡುವ ಮಾತೆ ಎಂದು ಚಳಿ ಮಳಿ ಬಿಸಿಲನ್ನದೇ ದುಡಿತಿದ್ದೇವೆ. ಕುರಿಗಳನ್ನು ಸಾಕಿಕೊಂಡು ಭೀಮ ಅರ್ಜುನರಂತೆ ಸಂಬಂಧರನ್ನು ಬೆಳೆಸಿದ್ದೇನೆ. ಇವೆಲ್ಲದಕ್ಕೂ ಸದಾ ನಿನ್ನ ಆಶೀರ್ವಾದ ಇರಲಿ ತಾಯಿ. ಸ್ವಾಮಿ, ನೀವಾಡಿದ ಮಾತಲ್ಲಿ ಏನೋ ಸ್ವಲ್ಪ ಕಠೋರತೆ ಕಂಡಿತಲ್ಲವೇ? ಹೌದು ಮಂಗಳ, ಈ ಕಠೋರತೆ ಎಂಬ ಈ ಕಠಿಣ ಕಾಲದಲ್ಲಿ ಅಕ್ಕಿನ ಪರೀಕ್ಷೆ ಕಟ್ಟುವಂತೆ ಆ ಪರೀಕ್ಷೆಯಲ್ಲಿ ನಮ್ಮನ್ನು ಗೆಲ್ಲಿಸಿ ಪಾಸ ಮಾಡಮ್ಮ ಅಂತ ಬೇಡಿಕೊಂಡೆ. ಅಂದರೆ ಇದರ ನಿಜದ ಅರ್ಥ? ಇದರ ಅರ್ಥ ನೀನು ತಿಳಿಯದೆ ಬಯಸಿದ್ರೆ ವ್ಯರ್ಥ. ನನ್ನ ಮಾತು ಅಲ್ಲಗಳೆಯುವುದಲ್ಲಂದರೆ ನನಗೆ ಮಾತು ಕೊಡ್ತೀಯ? ಇದೇನು ಸ್ವಾಮಿ ಹೀಗೆ ಕೇಳ್ತೀರಾ? ಸತಿ ಆದವಳು ಪತಿಯ ಆಜ್ಞೆಯನ್ನು ಪರಿಪಾಲಿಸುವುದೇ ಅವಳ ಧರ್ಮ. ವಚನ ಶಾಸ್ತ್ರದಲ್ಲಿ ಹೇಳಿದಂತೆ ಪತಿ ಸೇವೆಯನ್ನು ಮಾಡದ ಸತಿ 108 ವೃತನ ಮಾಡಿದ್ರೇನು ಫಲ. ಪತಿಯ ಮಾತನ್ನು ಕೇಳದ ಸತಿ ಸತಿಯಲ್ಲ. ಅದೇನಂತ ಹೇಳಿ ಸ್ವಾಮಿ, ನಾನು ನಿಮ್ಮ ಪಾದ ಸಾಕ್ಷಿಯಾಗಿ ನಡೆಸಿದ್ದೇನೆ. ಕೇಳ ಮಂಗಲ, ಈ ಮಾತಿನಲ್ಲಿ ನನ್ನ ಅಜ್ಞಾನದ ಕಣ್ಣು ತೆರೆಸಿಬಿಟ್ಟೆ, ಹೃದಯ ಬಡಿತ ಬದಲಾಯಿಸಿಬಿಟ್ಟೆ. ನಿತ್ಯವೂ ನನ್ನ ನಿಟ್ಟುಸಿರಿನಲ್ಲಿ ಸುಟ್ಟು ದ್ರೋಮರ್ಕನಾಗಿ ಹೊರಬರುವ ನನ್ನ ಪ್ರತಿ ಉಸಿರಿನ ಕಣಗಳು ರಾಮಬಾಣವಾಗಿ ಪ್ರಜ್ವಲಿಸಿ ಉಜ್ವಲ ಬಯಸಿದ ಈ ಮನೆ ರಾಮರಾಜ್ಯದ ಗುಡಾಯ್ತು. ಆ ನನ್ನ ತಮ್ಮ ಬೀರ ಏನಾಯ್ತು ಸ್ವಾಮಿ? ಆ ಬೀರ ಎಂದು ಅರ್ಧಕ್ಕೆ ನಿಲ್ಲಿಸಿಬಿಟ್ರಲ್ಲ, ಯಾಕೆ ಏನಾಯ್ತು? ಅವನ ತಾಯಿ ನನ್ನ ತಾಯಿ ಅಕ್ಕ ತಂಗಿಯರು, ಗಂಡನಿಲ್ಲದ ನನ್ನ ಚಿಕ್ಕಮ್ಮ ತಾನು ರೋಗಿನ ಸಾಯುವ ಮುನ್ನ ಆ ಬೀರನನ್ನು ಕೂಸನ್ನು ನನ್ನ ಕೈಗೊಪ್ಪಿಸಿ ಸತ್ತು ಹೋದಳು. ಆ ಚಿಕ್ಕ ಕೂಸನ್ನೇ ಈಗ ಶಕ್ತಿವಂತ ತಮ್ಮನಾಗಿ ಬೆಳೆಸಿದ್ದೇನೆ. ಅವನೆಂದರೆ ನಮಗೆ ಪಂಚಪ್ರಾಣ. ಅವನು ಕೂಡ ನಮ್ಮನ್ನು ದೇವರ ಸಮನಾಗಿ ನೋಡ್ತಾನೆ. ಆದ ಕಾರಣ ನಮ್ಮಿಬ್ಬರ ಹೊರತು ಬೇರೆ ಬೇರೆ ತಾಯಿಯ ಮಕ್ಕಳೊಂದು ಯಾರಿಗೆ ತಿಳಿಯಬಾರದು. ಅವನನ್ನು ಸ್ವಂತ ಮಗನಂತೆ ನೋಡಿಕೊಳ್ಳಬೇಕು. ಅನಾಥ ಮಗನೆಂದು ಬಯಸಬೇಡ, ಇದೇ ನನ್ನ ಆಸೆ. ಇದೆಂತ ಮಾತು ಸ್ವಾಮಿ? ನೋಡಿ, ಅವನು ಶಕ್ತಿಯಲ್ಲಿ ಭೀಮ, ಯುಕ್ತಿಯಲ್ಲಿ ಶ್ರೀಕೃಷ್ಣ, ಸತ್ಯದಲ್ಲಿ ಧರ್ಮರಾಜನಂತೆ ಇರುವ ಆ ನನ್ನ ಬೀರನ ಇಂದಿನಿಂದ ಅನಾಥನಲ್ಲ. ಅವನು ನನ್ನ ಸ್ವಂತ ಮಗ ಅಂತ ತಿಳಿದುಕೊಳ್ಳುತ್ತೇನೆ. ಇದು ನನ್ನ ರಾಮವಚನ. ಮೆಚ್ಚಿದೆ ಮಂಗಲ ನಿನ್ನ ಬುದ್ಧಿ ಶಕ್ತಿಗೆ. ಇಲ್ಲಿ ಅವರಿಗೆ ನಾನು ಹುಚ್ಚನಾಗಿ ಮುಚ್ಚಿಕೊಂಡು ನನ್ನ ಕೆಚ್ಚದ ಒಡೆದು ಕೊಚ್ಚಿ ಹೋಗುವ ನನ್ನ ಇದ್ದರ ಬಸದ ಪ್ರಮೆಗೆ ಒಡ್ಡನ್ನು ಹಾಕಿಬಿಟ್ಟೆ. ಇದಕ್ಕಿಂತ ಸಂತೋಷ ನನಗೆ ಇನ್ನೇನಿದೆ? ಬಾ, ಈ ಸಂತೋಷದ ಸಮಯದಲ್ಲಿ ಗರಿ ಬಿಚ್ಚಿ ನವಿಲಿನಂತ ನರ್ತಿಸಿ ಪೂಜೆ ಹಾಡುವ ನನ್ನೊಂದಿಗೆ. ಇಷ್ಟು ವಯಸ್ಸಾದ್ರೂ ಇನ್ನೂ ನಿಮಗೆ ಹಾಡಿನ ಆಸೆ ಹೋಗಿಲ್ಲದೆ? ಬಂದೆ ರಾಜ ಬಂದೆ. ಈ ಮೆಲ್ಲಿನ ಸುವಾಸನೆಗೆ ಈ ತಂಗಾಳಿಯಲ್ಲಿ ನಾವಿಬ್ಬರು ಕೂಡಿ ಹಾಡುತ್ತಾ ಹೋಗೋಣ. ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ ನಿನ್ನಂತ ಗುಣವತಿ ಜೊತೆಯಾದಾಗ ನೀನವೇ ಹೀಗೆ ನಾವು ಸೇರಿ ಹಾಡುವಾಗ ಬದುಕು ಸ್ವರ್ಗವೇ.
ಹಾಡುವನು